ಆಸೆ ಮಾಡಿ ತಾಯಿ ಕೊಲ್ಲಿ ಕೋಗಿಲೆ, ತಾಯಿನ ಕೊಲ್ಲದೆ ಬಾನ ಬಾನ ತಿರುಗದೆ, ಬಾನ ಬಾನ ತಿರುಗದೆ, ಹಿಪ್ಪಿ ಹೋವು ಕಾಸೆ ಮಾಡಿ ತಾಯಿ ಕೊಲ್ಲಿ ಕೋಗಿಲೆ, ಹಿಪ್ಪಿ ಹೋವು ಕಾಸೆ ಮಾಡಿ ತಾಯಿ ಕೊಲ್ಲಿ ಕೋಗಿಲೆ. ಅಕ್ಕಂದು ಆಲೂರು ತಂಗಿದೋ ಬೇಲೂರು, ತಂಗಿದೋ ಬೇಲೂರು, ಚಿಕ್ಕ ತಾಂಗೇದೋ KR ಪೇಟೆ ಸೂವಯ್ಯ, ಚಿಕ್ಕ ತಾಂಗೇದೋ KR ಪೇಟೆ ಸೂವಯ್ಯ. ಕುಟ್ಟುತ್ತಾ ನೆನೆದರೆ ಬೀಸುತ್ತಾ ನೆನೆದರೆ, ಬೀಸುತ್ತಾ ನೆನೆದರೆ, ಹಿಪ್ಪಿ ಹೋವು ಕಾಸೆ ಮಾಡಿ ತಾಯಿ ಕೊಲ್ಲಿ ಕೋಗಿಲೆ, ಹಿಪ್ಪಿ ಹೋವು ಕಾಸೆ ಮಾಡಿ ತಾಯಿ ಕೊಲ್ಲಿ ಕೋಗಿಲೆ. ಇದ್ರದ ಅರ್ಥ ಇಷ್ಟೇ. ನಮ್ಮ ಕಡೆ ಈ ಕಡೆನೂ ಹೋಗ್ತಾರೆ. 5 ಗಂಟೆ ಬೆಳಿಗ್ಗೆ ಎದ್ದು 5 ಗಂಟೆ ಅಥವಾ 4 ಗಂಟೆಗೆ ನಾವು ಚಿಕ್ಕವರಿರೋಕ್ಕೆ ನಮ್ಮ ತಂದೆಯವರು ಹೋಗ್ತಿದ್ರು ಗದ್ದೆಗೆ ಉಳುಮೆ ಮಾಡ್ಲಿಕ್ಕೆ. ಆಮೇಲೆ ಬರುವಾಗ ಬೆಳಿಗ್ಗೆ ಹೊತ್ತಲ್ಲಿ ಕೋಗಿಲ ಶಬ್ದವನ್ನ ಕೇಳಿಸ್ತಾ ಇತ್ತು. ನಮ್ಮ ತಾಯಂದ್ರು ಹೋಗ್ತಾ ಇದ್ರು, ತಾಯಂದ್ರು ಕೂಡ ಕಳೆ ಕೀಳಕ್ಕೆಲ್ಲ ಹೋಗ್ತಾ ಇದ್ರು. ಆಮೇಲೆ ಈ ಕಾಯಿಯನ್ನ ಅಂದರೆ ಕಡಲೆಕಾಯಿ ಇರುತ್ತಲ್ಲ, ಇದು ಈಗ ಬರ್ತಾ ಇರೋದು ಹೈಬ್ರಿಡ್ ಕಡಲೆಕಾಯಿ. ನಮ್ಮದು ನಾಟಿ ಕಡಲೆಕಾಯಿ ದೊಡ್ಡದು ಇರ್ತದೆ ನೋಡಿ, ನಾಟಿ ಕಡಲೆಕಾಯಿ ಅಂತ. ಅದು ಉದ್ದ ಇರುತ್ತೆ, ಬೀಜ ತುಂಬ ಟೇಸ್ಟ್ ಆಗಿರುತ್ತೆ. ಅವಾಗ ಅದನ್ನು ಕೀಳಕ್ಕಂತ ಹೋಯ್ತಿದ್ರು. ಅವಾಗ ಹೋಗುವಾಗ ಗದ್ದೆಯಲ್ಲಿ ನವಿಲು ಕೋಗಿಲೆಗಳು ಕೂತ್ಕೊಂಡಾಗೆ ಅದು ಕೂಗುವ ಶಬ್ದ ಇರುತ್ತಲ್ಲ, ಆ ಕೂಗುವ ಶಬ್ದದಲ್ಲಿ ಅವ್ವ ಅವ್ವ ಅನ್ನುವ ಪದ ಭಾವನೆ ವ್ಯಕ್ತಪಡಿಸ್ತಾ ಇರ್ತದೆ ಕೋಗಿಲೆ. ಅವ್ವ ಅನ್ನುವ ಭಾವನೆ ವ್ಯಕ್ತಪಡಿಸುವ ಹಾಗೆ ಆ ಭಾವನೆಯಲ್ಲಿ ಬಂದಂಥದ್ದೇ ಒಂದು ಈ ಕವನ.